ಪೋಸ್ಟ್ ವೈರಲ್ ಟ್ರೇಕಿಯೋಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಇದು ಕೋವಿಡ್ ತದನಂತರ ದಿವಸದಲ್ಲಿ ತುಂಬ ಕಾಮನ್ ಆಗಿ ನಾವು ನಮ್ಮ ಪ್ರಾಕ್ಟೀಸಲ್ಲಿ ನೋಡ್ತಾ ಇದ್ದೀವಿ. ಏನಿದು ಪೋಸ್ಟ್ ವೈರಲ್ ಟ್ರೇಕಿಯೋಬ್ರಾಂಕೈಟಿಸ್? ಪ್ರತಿಯೊಂದು ಮನೆಯಲ್ಲೂ ಎಲ್ಲರೂ ಇದಕ್ಕೆ ಒಂದಲ್ಲ ಒಂದು ದಿವಸ ನೀವು ಸಫರ್ ಆಗಿದ್ದೀರ. ಏನಾಗುತ್ತೆ, ಒಂದು ದಿವಸ ನಿಮಗೆ ಒಂದು ಫೀವರ್ ಬರುತ್ತೆ ಅಥವಾ ಕೋಲ್ಡ್ ಬರುತ್ತೆ, ಆಮೇಲೆ 2 ದಿವಸದಲ್ಲಿ ಸೋರ್ ಥ್ರೋಟ್ ಬರುತ್ತೆ, ಆಮೇಲೆ ಭಯಂಕರವಾಗಿದ್ದು ಕಾಫ್ ಬರುತ್ತೆ. ನೀವು ಸುಮ್ಮನೆ ಒಂದು ಆ್ಯಂಟಿಬಯೋಟಿಕ್ ತೊಗೋತೀರಾ, ಏನೋ ಕಾಫ್ ಸಿರಪ್ ತೊಗೋತೀರಾ, ಏನು ತೊಗೊಂಡ್ರೂ ಕಡಿಮೆ ಆಗ್ತಿರಲ್ಲ, ಕೆಮ್ಮಿ ಸುಸ್ತಾಗ್ತಾ ಇರ್ತೀರ. ಆವಾಗ ನಿಮಗೇನಾಗುತ್ತೆ, ಈ ಕೆಮ್ಮು ಕಫದಿಂದ ಬರ್ತಾ ಇರುತ್ತೆ. ಕಫ ಎದೆಗೂಡಲ್ಲಿ ಕಟ್ಟಿ ಕುತ್ಕೊಂಡ್ಬಿಟ್ಟಿರುತ್ತೆ. ಕಫನ ಹೊರಗಡೆನೂ ತೆಗಿಯೋಕ್ಕಾಗ್ತಿರೋದಿಲ್ಲ, ಕಫ ಒಳಗಡೆನೂ ಹಾಗೆ ಬಿಡೋಕ್ಕಾಗ್ತಿರೋದಿಲ್ಲ, ನಿದ್ದೆ ಮಾಡೋಕ್ಕೆ ಸಹ ಆಗ್ತಾ ಇರೋದಿಲ್ಲ. ಈ ಸಂದರ್ಭಕ್ಕೆ ಪೋಸ್ಟ್ ವೈರಲ್ ಕಾಫ್ ಅಂತ ಹೇಳ್ತೀವಿ, ಅಥವಾ ಪೋಸ್ಟ್ ವೈರಲ್ ಟ್ರೇಕಿಯೋಬ್ರಾಂಕೈಟಿಸ್ ಅಂತ. ಏನಾಗಿರುತ್ತೆ ಒಳಗಡೆ ಪ್ಯಾಥೋಫಿಸಿಯಾಲಜಿ? ಯಾವುದೇ ಒಂದು ರೋಗಾಣು ಇರ್ಬೋದು, ಅಂದರೆ ಈಗ ಎಷ್ಟೊಂದು ವೈರಸಸ್ಸು